ಆಕಾಶವಾಣಿ ನನ್ನ ಸತ್ಯಾನ್ವೇಷಣೆ. ತಿಳಿ ನೀಲದಲ್ಲಿ ತಾಲೀನವಾಗಿ ಅವಹೋದ ದೂರ ದೂರ ಅವ ಬಿಟ್ಟ ಬೆಳಕು ಇನ್ನೊಮ್ಮೆ ಏಕೆ ಬಾರ. ಮಹಾತ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜೀವನ ಸಂದೇಶ. ಮಹಾತ್ಮ ಗಾಂಧೀಜಿ ಕ್ಲಿನಿಕ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು ಕೂಡ ಯಾವಾಗಲೂ ಅಲ್ಲೇ ಉಳಿಯೋದಕ್ಕಾಗಲಿಲ್ಲ. ಆಗಾಗಾಗ ಹೋಗ್ತಾ ಇದ್ರು, ಯಾಕಂದರೆ ಅವ್ರಿಗೆ ಜಾನ್ಸ್ಬರ್ಗಲ್ಲಿ ಕೆಲಸ ತುಂಬ ಇತ್ತಲ್ಲ, ಅದು ಬಿಟ್ಟು ಬರೋದು ಕಷ್ಟ ಆಯಿತು. ಅವ್ರು ಹೇಳ್ತಾರೆ, ನಾನು ಶುರು ಮಾಡಿದಾಗ ಏನು ಉದ್ದೇಶ ಇಟ್ಕೊಂಡು ಶುರು ಮಾಡಿದ್ವೋ ಆ ಉದ್ದೇಶ ಮುಟ್ಟಿತು ಅಂತ ನಾನು ಹೇಳಾರೆ, ಅದರಿಂದ ಆ ಸಂಸ್ಥೆಯಿಂದ ಯಾವ ಕೆಡಕು ಆಗಲಿಲ್ಲ ಅಂತ ಹೇಳ್ತಾರೆ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಿಂದ ತಮ್ಮ ದೇಹ ಶ್ರಮದಿಂದ ತಮ್ಮ ಊಟ ಗಳಿಸ್ಬೇಕು ಅಂತ ಒಂದು ಸಿದ್ಧಾಂತ ಇರೋದರಿಂದ ಅವರೇನು ಮಾಡಿದರು, ಫೀನಿಕ್ಸ್ ಸಂಸ್ಥೆಯಲ್ಲಿ ಇದ್ದ ಜಾಗದಲ್ಲಿ ಎಲ್ರಿಗೂ 3-3 ಎಕರೆ ತುಂಡು ಮಾಡಿ ಹಂಚಿಕೊಟ್ರು, ತಾವೇ ಕೆಲಸ ಮಾಡ್ಕೋಬೇಕು ಅಲ್ಲಿ ಇದ್ಕೊಂಡು ಅಂತ. ಅಂಥ ಒಂದು ತುಂಡು ಗಾಂಧೀಜಿ ಪಾಲಿಗೂ ಬಂದಿತ್ತು. ಇವ್ರ ಮನಸ್ಸಲ್ಲಿ ಏನಿತ್ತು, ತಗಡಿನ ಮನೆ ಕಟ್ಟಬಾರ್ದು, ರೈತರಿಗೆ ಹೇಗಿರ್ತಾರೋ ಹಾಗೆ ಚಾಪೆದೋ ಮಣ್ಣಿಂದೋ ಗೋಡೆ ಕಟ್ಟಬೇಕು, ಚಿಕ್ಕ ಚಿಕ್ಕ ಇಟ್ಟಿಗೆ ಮನೆ ಕಟ್ಟಬೇಕು ಅಂತ ಮಾಡ್ಕೊಂಡಿದ್ರು. ಅದು ಆಗಲಿಲ್ಲ, ಯಾಕಂದರೆ ತುಂಬ ಬೆಲೆ ಬಾಳೋದು, ಅದು ದುಡ್ಡು ಇರಲಿಲ್ಲ ಅವಾಗ ಯಾರಿಗೂ. ಎಲ್ಲರೂ ತಾವು ಬೇಗ ಬೇಗ ಅಲ್ಲಿ ಇರಬೇಕು ಅಂತಿರೋದ್ರಿಂದ ಈ ತಗಡಿನ ಮನೆಗಳನ್ನು ಕಟ್ಕೊಂಡ್ರು. ಮನ್ಸುಖ್ ಲಾಲೇ ಪತ್ರಿಕೆ ಸಂಪಾದಕರಾಗಿದ್ದರು, ಹೊಸ ಯೋಜನೆಗೆ ಅವರು ಒಪ್ಪಲಿಲ್ಲ, ದರ್ಬಾರ್ನಲ್ಲೇ ಇದ್ದುಕೊಂಡು ಪತ್ರಿಕೆ ನಡೆಸ್ತಾ ಇದ್ದರು. ಹೇಗಿದ್ರು ಇಂಡಿಯನ್ ಒಪಿನಿಯನ್ ಒಂದು ಶಾಖಾ ಕಚೇರಿ ದರ್ಬಾರ್ನಲ್ಲಿ ಇದ್ದೇ ಇತ್ತು. ಸಂಬಳ ಪಡೆದು ಮಳೆ ಜೋಡಿಸಿ ಪ್ರಿಂಟ್ ಮಾಡೋರು ಜನ ಇದ್ದರು. ಆದರೆ ಗಾಂಧೀಜಿ ಇಚ್ಛೆ ಏನು ಅಂದರೆ ಪ್ರತಿ ಸದಸ್ಯ ಕೂಡ ಮೊಳೆ ಜೋಡಿಸೋ ಕೆಲಸ ಕಲಿಬೇಕು ಅಂತ. ಕೆಲವರು ಕಲ್ತ್ಕೊಂಡ್ರು, ಆದರೆ ಗಾಂಧೀಜಿ ಮಾತ್ರ ಕೊನೆವರೆಗೂ ಆ ಕೆಲಸ ದಡ್ಡರಾಗಿ ಉಳ್ಕೊಂಡ್ರು, ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಮಗನ್ಲಾಲ್ ಗಾಂಧಿ ಹುಡುಗ ಆಶ್ಚರ್ಯ ಉಂಟು ಮಾಡೋ ಮಟ್ಟಿಗೆ ಮಳೆ ಜೋಡಿಸೋ ನಿಪುಣ ಆಗಿಬಿಟ್ಟ ಅವನು. ಅವನು ಎಷ್ಟರ ಮಟ್ಟಿಗೆ ನಿಪುಣ ಆದ ಅಂದರೆ ಮುದ್ರಣಾಲಯ ಒಬ್ಬನೇ ನಡೆಸಬಹುದು ಅನ್ನೋ ಶಕ್ತಿ ಬಂದಿತ್ತು ಅವನಿಗೆ. ಇನ್ನೂ ಫೀನಿಕ್ಸ್ ಸಂಸ್ಥೆ ಸೆಟ್ಲಾಗಿ ನಡೀತಾ ಇತ್ತು. ಆ ಹೊತ್ತಿಗೆ ಈ ಫೀನಿಕ್ಸಲ್ಲಿ ಏನೇನು ಬದಲಾವಣೆ ಆಗಿದೆ ಅನ್ನೋದನ್ನು ಪೊಲೊಕ್ ಅವರಿಗೆ ಗಾಂಧೀಜಿ ಹೇಳಿದರು. ನೋಡಿ, ನೀವು ಕೊಟ್ಟರಲ್ಲ ಪುಸ್ತಕ, ಆ ಪುಸ್ತಕದ ಪರಿಣಾಮವಾಗಿ ಇದು ಫೀನಿಕ್ಸ್ ಸಂಸ್ಥೆ ಆಗಿದೆ ಅಂತ ಹೇಳಿದರು. ತಕ್ಷಣ ಅವ್ರು ಕೇಳಿದ್ರಂತೆ, ನಾನು ಅದರಲ್ಲಿ ಭಾಗಿಯಾಗಬಹುದಾ, ಸೇರ್ಕೋಬಹುದಾ ಅಂತ. ನೀವು ಇಷ್ಟ ಇದ್ದರೆ ಬಂದು ಸೇರಿಕೊಳ್ಳಿ ಅಂತ ಹೇಳಿದರು. ನೋಡಿ, ಅವ್ರು ತಕ್ಷಣ ದೃಢ ನಿರ್ಧಾರ ಮಾಡಿ ತಾವು ಯಾವ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ರು, ಕ್ರಿಟಿಕ್ ಅನ್ನೋ ಪತ್ರಿಕೆಗೆ ಪತ್ರ ಬರೆದು ರಾಜೀನಾಮೆ ಕೊಟ್ಟು ಫೀನಿಕ್ಸ್ ಬಂದು ಸೇರ್ಕೊಂಬಿಟ್ರು. ಎಲ್ಲರ ಜೊತೆಗೆ ಸುಲಭವಾಗಿ ಬರೆಯುವಂಥ ಸ್ವಭಾವ ಇದ್ದರಿಂದ ಅವರಿಗೆ ಫೀನಿಕ್ಸಲ್ಲಿ ಹೊಂದ್ಕೊಳ್ಳೋಕೆ ಏನೂ ಕಷ್ಟ ಆಗಲಿಲ್ಲ. ಆದರೆ ಪರಿಸ್ಥಿತಿ ಏನಿತ್ತು ಅಂದರೆ, ಗಾಂಧೀಜಿಗೆ ಜಾನ್ಸ್ಬರ್ಗಲ್ಲಿ ಒಬ್ಬರಿಗೆ ಕೆಲಸ ಮಾಡೋ ಸಾಧ್ಯ ಇರಲಿಲ್ಲ, ತುಂಬ ಕೆಲಸ ಜಾಸ್ತಿ ಇತ್ತು. ಮೊದಲು ಮಾತಾಡ್ಕೊಂಡಿದ್ರು ಇದಕ್ಕಿಂತ ಮೊದಲು, ನೀವು ಬಂದುಬಿಡಿ ನನ್ನ ಜೊತೆಗೆ ಕೆಲಸ ಮಾಡಿ, ನೀವು ವಕೀಲ ವೃತ್ತಿ ಮಾಡಿ ಅಂತ ಹೇಳಿದರು. ಈಗೂ ಹೇಳಿದರು, ಬಂದುಬಿಡು ನೀನು, ಫೀನಿಕ್ಸ್ಗಿಂತ ಇಲ್ಲೇ ನನ್ನ ಜೊತೆಗಿದ್ದರೆ ಕೆಲಸ ಆಗ್ತದೆ ಅಂತ. ಪೊಲಾಕ್ ಎಷ್ಟು ಚಂದ, ವಿಶ್ವಾಸ ಎಷ್ಟು ಗಾಂಧಿ ಮೇಲೆ ಅಂದರೆ ಹೇಳ್ತಾರೆ, ನೋಡಿಪ್ಪ ಇಲ್ಲಿ ಕೆಲಸ ನನಗೆ ತುಂಬ ಇಷ್ಟ ಆಗಿದೆ, ಈ ಸಂಸ್ಥೆ ಬೆಳೆಸಬೇಕು ಅಂತ ಆಸೆ ಇದೆ, ಆದರೆ ನಾನು ಬಿಟ್ಟು ನೀವು ಬರಬೇಕು ಅಂತ ಅಪೇಕ್ಷೆ ಪಟ್ಟರೆ ನಾನು ಮಾಡ್ತೀನಿ ಹಾಗೆ ಅಂತ ಹೇಳಿ ಅವ್ರ ಪೊಲಾಕರು ಫೀನಿಕ್ಸ್ ಬಿಟ್ಟು ಜೋಹಾನ್ಸ್ಬರ್ಗಿಗೆ ಬಂದು ಇವ್ರ ಜೊತೆಗೆ ವಕೀಲಿ ಮಾಡೋಕ್ಕೆ ಶುರು ಮಾಡಿದರು. ಹೇಗೆ ಬದಲಾಯಿತು ಜೀವನ ಫೀನಿಕ್ಸ್ ಆಶ್ರಮದಲ್ಲಿದ್ದಾಗ, ಅವ್ರು ಹೇಳ್ತಾರೆ ಯಾವಾಗಲೂ ಗಾಂಧಿ ಹೇಳೋ ಮಾತದು, ಏನು ಬದಲಾದರೂ ಅದು ಭಗವಂತನ ದಯದಿಂದ ಆದದ್ದು, ನಾನು ಮಾಡಿದ್ದಲ್ಲ ಅಂತ ಹೇಳ್ಕೋತಾರೆ. ಜೋಹಾನ್ಸ್ಬರ್ಗಲ್ಲಿ ಕೂಡ ಮನೆ ಖರ್ಚು ಹೆಚ್ಚಾಗ್ತಿದ್ರು ಕೂಡ ಸರಳ ಜೀವನ ಕಡೆಗೆ ಇರಬೇಕು ಅಂತ ಮನಸ್ಸು ಮೊದಲೇ ಒಲಿತಾ ಇತ್ತು ಇವ್ರದು. ಅದರಲ್ಲಿ ರಸ್ಕಿನ್ ಬೋಧನೆ ನಂತರ ಮನೆಯಲ್ಲಿ ಇನ್ನೂ ಹೆಚ್ಚಿನ ಬದಲಾವಣೆ ಆಯಿತು. ಒಬ್ಬ ಬ್ಯಾರಿಸ್ಟರ್ ಮನೆಯಲ್ಲಿ ಎಷ್ಟು ಸರಳ ಮಾಡಬಹುದು ಅಷ್ಟೊಂದು ಸರಳ ಮಾಡಿದರು. ಆದರೂ ಆ ದೇಶದಲ್ಲಿ ಕುರ್ಚಿ ಮೇಜು ಇಲ್ಲದೆ ಇರೋದಕ್ಕೆ ಸಾಧ್ಯ ಇರಲಿಲ್ಲ. ಅದು ಗಾಂಧೀಜಿ ಹೇಳ್ತಾರೆ, ನಾ ಬದಲಾವಣೆ ಹೆಚ್ಚು ಮಾಡಿಕೊಂಡದ್ದು ಆಂತರಿಕವಾಗಿ, ಬಾಹ್ಯದಕ್ಕಿಂತ ಆಂತರಿಕ ಬದಲಾವಣೆ ಹೆಚ್ಚು ಮನಸ್ಸು ಕೊಟ್ವಿ. ಅಂಗಡಿಯಿಂದ ರೊಟ್ಟಿ ತರೋದಕ್ಕಿಂತ ನಾವೇ ಹೊಟ್ಟು ತೆಗೆಯೋದು ಗೋಧಿಯಿಂದ ಹುಳಿ ಹಿಡಿಸದೆ ರೊಟ್ಟಿಯನ್ನು ಮನೆಯಲ್ಲಿ ಮಾಡಬೇಕು. ನಾವು ಬೀಸುಕಲ್ಲಲ್ಲಿ ಹಾಕಿ ಬೀಸ್ತೀವಲ್ಲ ಗೋಧಿ, ಅದು ಭಾಳ ಒಳ್ಳೆಯದು ಅಂತ ಅನ್ನಿಸ್ತು. ಅದಕ್ಕೊಂದು ಮಷಿನ್ ತಂದ್ರಂತೆ, 7 ಪೌಂಡ್ ಕೊಟ್ಟೊಂದು ಮಷಿನ್ ತಂದರು. ಆ ಕಬ್ಬಿಣ ಚಕ್ರ ತಿರುಗಿಸ್ಬೇಕು, ತಿರುಗಿಸೋ ಸ್ವಲ್ಪ ಸುಲಭ ಇರಲಿಲ್ಲ, ಇಬ್ಬಿಬ್ಬರು ಸೇರಿ ತಿರುಗಿಸ್ಬೇಕು. ಅದು ಗಾಂಧಿ, ಪೊಲಾಕ್, ಮಕ್ಕಳು ಎಲ್ಲರೂ ತಿರುಗಿಸ್ತಾ ಇದ್ರು. ಕಸ್ತೂರ್ಬಾನು ಸ್ವಲ್ಪ ದಿವಸ ಮಾಡ್ತಾಯಿದ್ರು. ಆಗ ಪೊಲಾಕ್ ಮದುವೆ ಆಗಿ ಬಂದಮೇಲೆ ಪೊಲಾಕನ ಹೆಂಡತಿ ಕೂಡ ಸೇರಿಕೊಂಡ್ರು, ಎಲ್ಲರೂ ಮಾಡಿಸ್ತಾ ಇದ್ರು. ಯಾವ ರಸವೂ ಸೋಂಕಿತವನ, ಯಾವ ಶಿಲೆಯೂ ತಾಗಿತವನ, ಸಾಗುವಾಗ ಗಟ್ಟಿ ಚಿನ್ನವಾಗಿ ಸಾಗಿದ ಮಹಾ. ನನ್ನ ಸತ್ಯಾನ್ವೇಷಣೆ
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜೀವನ ಸಂದೇಶ ಕೇಳಿದಿರಿ. ಈ ಸಂದೇಶವನ್ನು ತಲುಪಿಸಿದವರು ಡಾಕ್ಟರ್ ಗುರುರಾಜ್ ಕರ್ಜಗಿ. ಶೀರ್ಷಿಕೆ ಸಂಗೀತ ಡಾಕ್ಟರ್ ಎನ್ ರಘು. ನಿರ್ಮಾಣ ಶಶಿಕಾಂತ್ ಎಂ ಮುಮ್ಮಿಗಟ್ಟೆ. ಆಕಾಶವಾಣಿ ಬೆಂಗಳೂರು ಕೇಂದ್ರದಲ್ಲಿ ರೂಪುಗೊಂಡ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.